ನಮಸ್ಕಾರ, ನನ್ನ ಹೆಸರು ರೋಹನ್ ಭರತ್ ಚಂದ್ರ. ಇವತ್ತು ನಿಫ್ಟಿ 815 ಪಾಯಿಂಟ್ ಡೌನ್ ಆಯಿತು, 4.78% ಡೌನ್ ಆಗಿತ್ತು. ಆಲ್ ಟೈಮ್ ಹೈ ಹಾಕಿದ್ದೀನಿ. ಅಕ್ಟೋಬರ್ 2021 18,604 ಇತ್ತು. ರೀಸೆಂಟ್ ಹೈ ಜಾನ್ವರಿ 2022 ಅಲ್ಲಿ 18,350 ವರೆಗೆ ಹೋಗಿತ್ತು. ಸದ್ಯಕ್ಕೆ ಲೆವೆಲ್ ಇರೋದು ಇವತ್ತು 16,248. ಸೊ ಆಲ್ ಟೈಮ್ ಹೈಯಿಂದ 12.5% ಅಪ್ರಾಕ್ಸಿಮೇಟ್ಲಿ ಡೌನ್ ಇದೆ ನಿಫ್ಟಿ ಸದ್ಯಕ್ಕೆ. ಹಾಗೂ ರೀಸೆಂಟ್ ಹೈ ಜಾನ್ವರಿ ಹೈಯಿಂದ 11.5% ಅಪ್ರಾಕ್ಸಿಮೇಟ್ಲಿ ಡೌನ್ ಇದೆ. ಸೊ ನಾವು ನೋಡಬೇಕಾದ್ರೆ ಏನಂದರೆ, ಇದು ಕನ್ಸಾಲಿಡೇಷನ್ನ ಅಥವಾ ಬೇರ್ ಮಾರ್ಕೆಟ್ದು ಸ್ಟಾರ್ಟಿಂಗ ಅಂತ. ಬೇರ್ ಮಾರ್ಕೆಟ್ ಯೂಶಲಿ ಏನು ಹೇಳ್ತಾರೆ ಅಂದರೆ, 20% ಡೌನ್ ಆದರೆ ಆಲ್ ಟೈಮ್ ಹೈಯಿಂದ ಅದಕ್ಕೆ ಬೇರ್ ಮಾರ್ಕೆಟ್ ಅಂತ ಕರೀತಾರೆ. ಸದ್ಯಕ್ಕೆ 12.5% ಡೌನ್ ಇದೆ. ಇನ್ನೊಂದು 7-8% ಡೌನ್ ಆಗಬೇಕು ಬೇರ್ ಮಾರ್ಕೆಟ್ ಅಫಿಷಿಯಲ್ ಆಗಿ ಸ್ಟಾರ್ಟ್ ಆಗೋದಕ್ಕೆ. ಆದರೆ ಸುಮಾರು ಜನಕ್ಕೆ ಇನ್ವೆಸ್ಟರ್ಸ್ಗೆ ಇದೇ ಬೇರ್ ಮಾರ್ಕೆಟ್ ತಿಳ್ಕೊಂಡಿದ್ದಾರೆ, ಯಾಕಂದರೆ ಇಷ್ಟು ದೊಡ್ಡ ಫಾಲೋ ಅವ್ರು ನೋಡಿರೋದಿಲ್ಲ ಇವತ್ತವರೆಗೆ. ಸಪೋಸ್ ಬೇರ್ ಮಾರ್ಕೆಟ್ ಸ್ಟಾರ್ಟ್ ಆದರೆ, ಯಾವಾಗ ಸ್ಟಾರ್ಟ್ ಆಗೋದು ಗೊತ್ತಿಲ್ಲ, ಸ್ಟಾರ್ಟ್ ಆದರೆ ಆವಾಗ ಇದು ಫಸ್ಟ್ ಟೈಮು ಎಷ್ಟೋ ಇನ್ವೆಸ್ಟರ್ಸ್ಗೆ. ಯಾಕಂದರೆ ಬುಲ್ ಮಾರ್ಕೆಟ್ ಲಾಸ್ಟ್ 20 ಮಂತ್ಸಿಂದ ಕಂಟಿನ್ಯೂಸ್ ಆಗಿ, ಏಪ್ರಿಲ್ 2020 ಕಂಟಿನ್ಯೂಸ್ ಆಗಿ ಆಲ್ಮೋಸ್ಟ್ ಎವ್ರಿ ತಿಂಗಳು ಮೇಲೆ ಮೇಲೇ ಹೋಗ್ತಿತ್ತು. ನಾವು ನಮ್ಮ ಯೂಟ್ಯೂಬ್ ಚಾನಲ್ಸಲ್ಲಿ ಸುಮಾರು ವೀಡಿಯೋ ಇದ್ರ ಬಗ್ಗೆ ಆಲ್ರೆಡಿ ಮಾಡಿದ್ದೀವಿ. ಏನು ಮಿಸ್ಟೇಕ್ಸ್ ಮಾಡ್ಬೋದು ಜನರು, ಎಸ್ಪೆಷಲಿ ಬೇರ್ ಮಾರ್ಕೆಟ್ ಟೈಮಲ್ಲಿ ಅಥವಾ ಮಾರ್ಕೆಟ್ ಬೀಳೋ ಟೈಮಲ್ಲಿ ಅಂತ. ಇವತ್ತಿನ ವೀಡಿಯೋದಲ್ಲಿ 4 ಇಂಪಾರ್ಟೆಂಟ್ ಮಿಸ್ಟೇಕ್ಸನ್ನು ನಾನು ಕವರ್ ಮಾಡ್ತಾಯಿದ್ದೀನಿ. ಬೇರ್ ಮಾರ್ಕೆಟಲ್ಲಿ ಮಾಡುವ ಒಂದು ಫಸ್ಟ್ ಮಿಸ್ಟೇಕ್ ಏನಂದರೆ, ಜನರು ಸ್ಟಾಪಿಂಗ್ ರೆಗ್ಯುಲರ್ ಎಸ್ ಇ ಪಿ ಅಥವಾ ಎಸ್ ಐ ಪಿ. ಮಾರ್ಕೆಟ್ ಬೀಳ್ತಾ ಇದೆ ಅಂದರೆ ಎಲ್ಲ ಇನ್ವೆಸ್ಟ್ಮೆಂಟ್ಸನ್ನು ಸ್ಟಾಪ್ ಮಾಡ್ತಾರೆ. ಇನ್ಫ್ಯಾಕ್ಟ್ ಸ್ಟಾಪ್ ಮಾಡಿ ಎಲ್ಲನೂ ಸೇಲ್ ಮಾಡಬೇಕಂತ ನೋಡ್ತಿರ್ತಾರೆ. ಇದು ದೊಡ್ಡ ಮಿಸ್ಟೇಕು. ನೀವು ಲಾಂಗ್ ಟರ್ಮ್ ಇನ್ವೆಸ್ಟರ್ ಇದ್ದರೆ, ನಿಮ್ಮ ಒಂದು ವಿಷನ್ನು 10 ವರ್ಷ 15 ವರ್ಷ ಇದ್ದರೆ, ಈ ಥರ ಟೈಮಲ್ಲೂ ನಿಮ್ಮ ಎಸ್ ಇ ಪಿನ ಕಂಟಿನ್ಯೂ ಮಾಡಬೇಕು ಅಥವಾ ಎಸ್ ಐ ಪಿನ ಕಂಟಿನ್ಯೂ ಮಾಡಬೇಕು, ಸ್ಟಾಪ್ ಮಾಡೋಕ್ಕೆ ಹೋಗಬೇಡಿ. ಬುಲ್ ಮಾರ್ಕೆಟ್ ಇರಲಿ ಬೇರ್ ಮಾರ್ಕೆಟ್ ಇರಲಿ, ನಿಮ್ಮ ವಿಷನ್ ಲಾಂಗ್ ಇದ್ದರೆ ಎಸ್ ಇ ಪಿ ಯಾವತ್ತೂ ಸ್ಟಾಪ್ ಮಾಡಬಾರ್ದು. ಸೆಕೆಂಡ್ ಮಿಸ್ಟೇಕ್ ಏನು ಮಾಡ್ತಾರೆ ಅಂದರೆ, ಟ್ರೈಯಿಂಗ್ ಟು ಟೈಮ್ ದಿ ಮಾರ್ಕೆಟ್ಸ್. ಸುಮಾರು ಜನ ಮೊನ್ನೆಯಿಂದನೇ ಪ್ರಶ್ನೆ ಕೇಳ್ತಾ ಇದ್ದಾರೆ, ಸರ್ ಮಾರ್ಕೆಟ್ ಬೀಳ್ತಾ ಇದೆಯಲ್ಲ, ಈಗ ನಾನು ಎಲ್ಲ ಶೇರನ್ನು ಸೇಲ್ ಮಾಡಿಬಿಡ್ತೀನಿ, ವಾಪಸ್ಸು ತುಂಬ ಕಮ್ಮಿ ಹೋದ್ಮೇಲೆ ನಾನು ಪರ್ಚೇಸ್ ಮಾಡ್ತೀನಿ ಅಂತ. ಕಮ್ಮಿ ಮತ್ತು ಜಾಸ್ತಿ ಯಾರಿಗೂ ಗೊತ್ತಿಲ್ಲ. ನಿನ್ನೆ ಕಮ್ಮಿ ಅಂತ ಹೇಳ್ತಿದ್ರಿ, ಇವತ್ತು ಇನ್ನೂ ಕಮ್ಮಿ ಆಗಿದೆ. ಇವತ್ತು ಕಮ್ಮಿ ಅಂತ ಹೇಳ್ತೀರಿ, 2 ದಿವಸ ಆದರೆ ಇನ್ನೂ ಕಮ್ಮಿ ಇರ್ಬೋದು. ಸೊ ಲೋಯೆಸ್ಟ್ ಪಾಯಿಂಟು ಹೈಯೆಸ್ಟ್ ಪಾಯಿಂಟ್ ಅಂತ ಯಾರಿಗೂ ಕರೆಕ್ಟಾಗಿ ಪ್ರಿಡಿಕ್ಟ್ ಮಾಡೋಕ್ಕೆ ಬರೋದಿಲ್ಲ. ಮಾರ್ಚ್ 2020 ಹಂಗೆ ಆಗಿತ್ತು. ಸುಮಾರು ಜನ ಇನ್ನೂ ಲೋ ಬರಲಿ ಅವಾಗ ಪರ್ಚೇಸ್ ಮಾಡ್ತೀನಿ, ಕೊರೋನಾ ಟೈಮಲ್ಲಿ ಬಂದಿದ್ದ ಕ್ರ್ಯಾಶು 7,500 ಹೋಗಿತ್ತು ನಿಫ್ಟಿ. ಆದರೆ ಸುಮಾರು ಜನ ಆವಾಗ ಪರ್ಚೇಸ್ ಮಾಡಿಲ್ಲ, ಅವ್ರೇನು ತಿಳ್ಕೊಂಡ್ರು 5,000 ಹೋಗ್ಬೋದಂತ. ಆವಾಗ ಸಡನ್ ಆಗಿ ನಿಫ್ಟಿ 7,500 ಲೋಯೆಸ್ಟ್ ಪಾಯಿಂಟಿಂದ ಸಡನ್ ಆಗಿ ಒಂದು 1-2 ಮಂತ್ಸಲ್ಲಿ 12,000 ಹೋಯಿತು, ಆಲ್ಮೋಸ್ಟ್ ಡಬಲ್ ಆಯಿತು. ಜನರಿಗೆ ಗೊತ್ತಾಗಲಿಲ್ಲ ಇಷ್ಟು ಫಾಸ್ಟಾಗಿ ಮಾರ್ಕೆಟ್ ಮೇಲೆ ಹೋಗ್ಬೋದು ಅಂತ. ಸೊ ಎವ್ರಿ ಮಂತ್ ನೀವು ಹಾಕ್ತಾ ಹೋಗಿ ಇನ್ವೆಸ್ಟ್ಮೆಂಟನ್ನು ಎಸ್ ಇ ಪಿ ಥರ. ಹಾಗೂ ಲಂಪ್ಸಮ್ ಅಮೌಂಟ್ ಇದ್ದರೆ ಒಂದು 4-5-6 ಇನ್ಸ್ಟಾಲ್ಮೆಂಟಲ್ಲಿ ಡಿವೈಡ್ ಮಾಡಿ ಹಾಕಿ. ಲಂಪ್ಸಮ್ ಇನ್ವೆಸ್ಟ್ಮೆಂಟ್ ಅಂದರೆ 1 ಲಕ್ಷ 2 ಲಕ್ಷ 5 ಲಕ್ಷ ಅಂತ ಇರ್ಬೋದು ನಿಮ್ಮ ಹತ್ರ. ಲಂಪ್ಸಮ್ ಇನ್ವೆಸ್ಟ್ಮೆಂಟ್ ಇಲ್ಲ ಅಂದರೆ ಮಂತ್ಲಿ ಎಸ್ ಇ ಪಿ ಮಾಡ್ತಾ ಹೋಗಿ. ಮೂರನೇ ಮಿಸ್ಟೇಕ್ ಏನಂದರೆ, ಎಕ್ಸ್ಪೆಕ್ಟಿಂಗ್ ಫಂಡಮೆಂಟ್ಲಿ ಸ್ಟ್ರಾಂಗ್ ಸ್ಟಾಕ್ಸ್ ಟು ನಾಟ್ ಫಾಲ್ ಇನ್ ಬೇರ್ ಮಾರ್ಕೆಟ್ಸ್. ಸುಮಾರು ಹೊಸಬ್ರಿಗೆ ಏನೊಂದು ಫೀಲಿಂಗ್ ಇರ್ತದಂದರೆ, ನಾನು ಫಂಡಮೆಂಟ್ಲಿ ಸ್ಟ್ರಾಂಗ್ ಸ್ಟಾಕ್ಸ್ ಅಂತ ತೊಗೊಂಡಿದ್ದೀನಿ, ಇದು ಬೀಳೋದೇ ಅಲ್ಲ, ಮಾರ್ಕೆಟ್ ಬಿದ್ದರೂ ನಮ್ಮ ಸ್ಟಾಕ್ಸ್ ಮೇಲೆ ಹೋಗ್ತಾ ಇರ್ತದೆ ಅಂತ. ಇದು ತಪ್ಪು. ಬೇರ್ ಮಾರ್ಕೆಟಲ್ಲಿ ಎಲ್ಲ ಸ್ಟಾಕ್ಸಿಗೆ ಬೀಳುತ್ತೆ ಅಥವಾ ಕ್ರ್ಯಾಶ್ ಆಗೋವಾಗ ಎಲ್ಲ ಸ್ಟಾಕ್ಸಿಗೆ ಬೀಳುತ್ತೆ. ಆದರೆ ಫಂಡಮೆಂಟ್ಲಿ ಸ್ಟ್ರಾಂಗ್ ಸ್ಟಾಕ್ಸು ಸ್ವಲ್ಪ ಕಮ್ಮಿ ಬೀಳ್ಬೋದು, ಫಂಡಮೆಂಟ್ಲಿ ವೀಕ್ ಸ್ಟಾಕ್ಸು ಜಾಸ್ತಿ ಬೀಳ್ಬೋದು. ಮಾರ್ಕೆಟ್ ರಿಕವರಿ ಆಗುವಾಗ ಫಂಡಮೆಂಟ್ಲಿ ಸ್ಟ್ರಾಂಗ್ ಸ್ಟಾಕ್ಸ್ ರಿಕವರ್ ಆಗುತ್ತೆ ಚೆನ್ನಾಗಿ, ಫಂಡಮೆಂಟ್ಲಿ ವೀಕ್ ಸ್ಟಾಕ್ಸ್ ಇದ್ದರೆ ರಿಕವರ್ ಆಗದೇ ಇರ್ಬೋದು, ಪರ್ಮನೆಂಟಾಗಿ ಡೌನ್ ಇರ್ಬೋದು. ಅದಕ್ಕೋಸ್ಕರ ನಾವು ಯಾವಾಗಲೂ ಹೇಳ್ತೀವಿ, ಫಂಡಮೆಂಟ್ಲಿ ಸ್ಟ್ರಾಂಗ್ ಸ್ಟಾಕ್ಸ್ ಮಾತ್ರ ತೊಗೊಳ್ಳಿ, ಮೇಲೆ ಹೋಗ್ತಾ ಇರಲಿ ಕೆಳಗೆ ಹೋಗ್ತಾ ಇರಲಿ ಮಾರ್ಕೆಟು ನಿಮಗೆ ಸೇಫೆಸ್ಟ್ ಆಪ್ಷನ್ ಅದೇ. ಸ್ಟಾಕ್ ಮಾರ್ಕೆಟು ನಿಮಗೆ ಗೊತ್ತಿದ್ದಂಗೆ ಒಂಥರ ಓಷನ್ ವೇವ್ ಥರ ಅಪ್ ಆ್ಯಂಡ್ ಡೌನು, ಅದರ ಲಾಂಗ್ ಟರ್ಮಲ್ಲಿ ಅಪ್ ಹೋಗಿರ್ತದೆ. ಸ್ಟಾಕ್ ಮಾರ್ಕೆಟು 10-15 ವರ್ಷದ ಪೀರಿಯಡ್ ನೋಡಿದರೆ ಅಪ್ಪೇ ಇರ್ತದೆ, ಮಿಡ್ಲಲ್ಲಿ ಸುಮಾರು ಅಪ್ ಆ್ಯಂಡ್ ಡೌನ್ ಆಗಿರ್ತದೆ. ಅದಕ್ಕೆ ಶಾರ್ಟ್ ಟರ್ಮ್ ಫ್ಲಕ್ಚುಯೇಷನ್ಸ್ ಅಂತ ಕರಿತೀವಿ, ಕರೆಕ್ಷನ್ಸ್ ಅಂತ ಕರಿತೀವಿ. ಅದರ ಬಗ್ಗೆ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಚಿಂತನೆ ಮಾಡಬಾರ್ದು. ಸುಮಾರು ಜನ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಅಂತ ಹೇಳ್ತಾರೆ, ಆದರೆ ಈ ಥರ ಮಾರ್ಕೆಟ್ ಬಿದ್ದ ಕೂಡಲೇ ಅವರ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮರ್ತೋಗಿ ಪ್ಯಾನಿಕ್ ಆಗಿಬಿಡ್ತಾರೆ, ಸರ್ ನನಗೆ ಏನು ಮಾಡಬೇಕು ಗೊತ್ತಿಲ್ಲ ಅಂತ ಹೇಳ್ತಾರೆ. ಹಾಗಿದ್ರೆ ನೀವು ನಿಜವಾಗಿ ಲಾಂಗ್ ಟರ್ಮ್ ಇನ್ವೆಸ್ಟರ್ ಇಲ್ಲದೇ ಇರ್ಬೋದು, ಹಾಗೂ ಸ್ಟಾಕ್ ಮಾರ್ಕೆಟ್ ನಾಲೆಜ್ ನಿಮಗೆ ಇನ್ನೂ ಕರೆಕ್ಟಾಗಿ ಇಲ್ಲದೇ ಇರ್ಬೋದು. ಫಂಡಮೆಂಟ್ಲಿ ಸ್ಟ್ರಾಂಗ್ ಕಂಪ್ನಿದಲ್ಲಿ ಹಾಕಿ ಪೇಷೆಂಟಾಗಿ ವೇಟ್ ಮಾಡಿ ಲಾಂಗ್ ಟರ್ಮಲ್ಲಿ ಚೆನ್ನಾಗಿ ದುಡ್ಡು ಮಾಡ್ಬೋದು. ನಮ್ಮ 3 ತಿಂಗಳದ ಆನ್ಲೈನ್ ಸ್ಟಾಕ್ ಮಾರ್ಕೆಟ್ ವರ್ಕ್ಶಾಪ್ ಬಗ್ಗೆ ಸುಮಾರು ಜನ ಡೀಟೇಲ್ಸ್ ಕೇಳ್ತಿರ್ತಾರೆ. ನಾವು ಅದನ್ನು ಇಮೇಲು ಮತ್ತು ಫೋನಲ್ಲಿ ಹೇಳೋಕ್ಕೆ ಕಷ್ಟ ಆಗುತ್ತೆ, ಯಾಕಂದರೆ ಡೀಟೇಲ್ಡ್ ಇನ್ಫಾರ್ಮೇಷನ್ ಬೇಕು. ನೀವು ಅದಕ್ಕೋಸ್ಕರ ಏನು ಮಾಡಬೇಕಂದ್ರೆ, ನೀವು ನಮ್ಮ ಫ್ರೀ ವೆಬಿನಾರನ್ನು ಅಟೆಂಡ್ ಮಾಡಬೇಕು. ಈ ಭಾನುವಾರ ಮಾಡ್ತಾ ಇದ್ದೀವಿ, 27 ಫೆಬ್ರವರಿ ಸಂಡೇ, ಹಾಗೂ 4 ಗಂಟೆಯಿಂದ 6.5 ಗಂಟೆ ಸಾಯಂಕಾಲ ಇರುತ್ತೆ.
ಆನ್ಲೈನ್ ವೆಬಿನಾರ್ ಇದು. ಈ ವೆಬಿನಾರ್ ಅಟೆಂಡ್ ಮಾಡಿದ ಮೇಲೆ ನಿಮಗೆಲ್ಲ ಡೀಟೇಲ್ಸ್ ಸಿಗುತ್ತೆ. ಅದಾದಮೇಲೆ ನೀವು ಡಿಸೈಡ್ ಮಾಡ್ಬೋದು ನಮ್ಮ ಪೇಯ್ಡ್ 3 ತಿಂಗಳದ ಆನ್ಲೈನ್ ಕೋರ್ಸಿಗೆ ಸೇರಬೇಕಾ ಇಲ್ವಾ ಅಂತ. ಈ ವೆಬಿನಾರ್ ಅಟೆಂಡ್ ಮಾಡಬೇಕಂದ್ರೆ ನೀವು ನಮಗೊಂದು ಇಮೇಲ್ ಹಾಕಬೇಕು, successdigest@gmail.com ನಿಮ್ಮ ಹೆಸರು ಹಾಕಿ, ನಿಮ್ಮ ಮೊಬೈಲ್ ನಂಬರ್ ಹಾಕಿ, ಹಾಗೂ ಸಬ್ಜೆಕ್ಟಲ್ಲಿ ಕನ್ನಡ ವೆಬಿನಾರ್ ಅಂತ ಟೈಪ್ ಮಾಡಿ. ಈ ವೆಬಿನಾರ್ ಅಟೆಂಡ್ ಮಾಡಿ ಸ್ಟಾಕ್ ಮಾರ್ಕೆಟನ್ನು ಅರ್ಥ ಮಾಡಿಕೊಂಡು ಮತ್ತೆ ಇನ್ನೂ ಚೆನ್ನಾಗಿ ದುಡ್ಡು ಹಾಕೋಕ್ಕೆ ಸ್ಟಾರ್ಟ್ ಮಾಡ್ಬೋದು ನಿಮ್ಮ ಫ್ಯೂಚರ್ಗೋಸ್ಕರ. ಇವತ್ತು ಸಾಯಂಕಾಲ 7 ಗಂಟೆಗೆ ಈ ವಿಡಿಯೋ ಚಾನೆಲ್ 1 ಬಂದಿತ್ತು, ಡಾಕ್ಟರ್ ವರಚಂದ್ರ ಇನ್ಸ್ಟಿಟ್ಯೂಟ್ ಕನ್ನಡ ಚಾನೆಲ್ನಲ್ಲಿ. ನಾಲ್ಕನೇ ಮಿಸ್ಟೇಕ್ ಏನು ಇನ್ವೆಸ್ಟರ್ಸ್ ಮಾಡ್ತಾರೆ ಬೇರ್ ಮಾರ್ಕೆಟಲ್ಲಿ ಅಂದರೆ, ಇನ್ವೆಸ್ಟಿಂಗ್ ಮನಿ ವಿಚ್ ಇಸ್ ರಿಕ್ವೈರ್ಡ್ ಆಫ್ಟರ್ ಅ ಫ್ಯೂ ಮಂತ್ಸ್. ತುಂಬ ಜನ ಏನು ಮಾಡ್ತಾರೆ ಅಂದರೆ, ಬುಲ್ ಮಾರ್ಕೆಟಲ್ಲಿ ಕ್ವಿಕ್ ಆಗಿ ಪ್ರಾಫಿಟ್ ಮಾಡ್ಬೋದು ಅಂತ ಕೆಲವು ತಿಂಗಳಿಗೆ ಮಾತ್ರ ದುಡ್ಡು ಹಾಕಿರ್ತಾರೆ, ಅದು ಪ್ರಾಫಿಟ್ಟು ಬಂದಿರ್ತದೆ. ಆದರೆ ಬೇರ್ ಮಾರ್ಕೆಟಲ್ಲಿ ಏನಾಗುತ್ತೆ, ನೀವು ದುಡ್ಡು ಹಾಕಿ ಕೆಲವು ಸತಿ 6 ತಿಂಗಳು 3 ತಿಂಗಳು ನಿಮ್ಮ ಅಮೌಂಟು ಮೇಲೆ ಹೋಗದೇ ಇರ್ಬೋದು. ಹಾಗೂ ಈ ದುಡ್ಡು ನಿಮಗೆ ಬೇಕಾಗತ್ತೆ, ಈ ದುಡ್ಡು ನಿಮ್ಮ ಮಕ್ಕಳ ಸ್ಕೂಲ್ ಫೀಸಿಗೆ ಅಥವಾ ನಿಮಗೆ ಮೆಡಿಕಲ್ ಖರ್ಚಿಗೆ ಇಟ್ಕೊಂಡಿರ್ತೀರಿ. ನಿಮ್ಮ ದುಡ್ಡು ಯಾವುದೋ ಒಂದು 6-8 ವರ್ಷಕ್ಕೆ ಬೇಡ, ಅದು ಮಾತ್ರ ಸ್ಟಾಕ್ ಮಾರ್ಕೆಟ್ ಹಾಕಿ ಬಾಕಿ ದುಡ್ಡನ್ನು ಬ್ಯಾಂಕು ಪೋಸ್ಟ್ ಆಫೀಸಲ್ಲಿ ಇಟ್ಕೊಳ್ಳಿ. ಇವತ್ತು ನೀವು ಕಮೆಂಟ್ ಸೆಕ್ಷನಲ್ಲಿ ಹಾಕಬೇಕು, ಹಾಗೂ ಇದು ನನಗೋಸ್ಕರ ಹಾಕ್ತಾ ಇರೋದಲ್ಲ, ನಿಮ್ಮ ಒಂದು ಮೈಂಡನ್ನು ಸೆಟ್ ಮಾಡೋದಕ್ಕೆ. ನೀವು ಎಷ್ಟು ವರ್ಷಕ್ಕೋಸ್ಕರ ಸ್ಟಾಕ್ ಮಾರ್ಕೆಟಲ್ಲಿ ನೀವು ದುಡ್ಡು ಹಾಕ್ತಿದ್ರಿ, ಎಷ್ಟು ವರ್ಷ ಆದಮೇಲೆ ನಿಮಗೆ ಚೆನ್ನಾಗಿ ಪ್ರಾಫಿಟ್ ಬಂದರೆ ಸಾಕು ಅಂತ ಆ ನಂಬರ್ ಆಫ್ ಇಯರ್ಸು ಕಮೆಂಟ್ ಸೆಕ್ಷನಲ್ಲಿ ಬರೀರಿ. 5 ವರ್ಷ 10 ವರ್ಷ 30 ವರ್ಷ ಅಂತ ಬರೀರಿ. ನಿಮ್ಮ ಏಜ್ ಪ್ರಕಾರ ಹಾಗೂ ನಿಮ್ಮ ವಿಷನ್ ಪ್ರಕಾರ ಬರೀಬೋದು. ನೀವು 5 ವರ್ಷ 10 ವರ್ಷ 20 ವರ್ಷ ಬರೆದ್ಮೇಲೆ ಅಷ್ಟು ವರ್ಷ ಪೇಷನ್ಸ್ ಇಟ್ಕೋಬೇಕು. 5 ವರ್ಷ 10 ವರ್ಷ ಅಂತ ಹೇಳಿ ನಾಳೆ ಬೆಳಗ್ಗೆ ಮಾರ್ಕೆಟ್ ಬಿದ್ದರೆ ನನಗೆ ಪ್ಯಾನಿಕ್ ಆಗ್ತಾ ಇದೆ ಅಂತ ಹೇಳಿದರೆ ನಮ್ಮ ಮೈಂಡ್ ಸೆಟ್ಟಲ್ಲಿ ಏನೋ ಒಂದು ಮಿಸ್ಟೇಕ್ ಮಾಡ್ತಾ ಇದ್ದೀವಿ ಅಂತ ಗೊತ್ತಾಗುತ್ತೆ. ಈ ವಿಡಿಯೋ ಚೆನ್ನಾಗಿದ್ದರೆ ಲೈಕ್ ಬಟನ್ ಪ್ರೆಸ್ ಮಾಡಿ, ಹಾಗೂ ಈ ವಿಡಿಯೋ ನಿಮ್ಮೆಲ್ಲ ಫ್ರೆಂಡ್ಸ್ಗೂ ಕಳಿಸ್ಕೊಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.